दाखले नमें सिंह दाखले प्रकार 1957 एप्रील 17 तारीख ब्रह्मवार तृप्ति अलग प्रदेश निधन 2021 मे 8 तारीख निधन अंशी स्वतः हिंदी प्राध्यापक सविद 12 पंडकाश कॉलेज हिंदी विभाग एच ओडी कूड़ा कल अलग विजय कॉलेज ट्रांसफर उद्योग आरंभमु मूर मुखाबिक हाईस्कूल 1971 स्वतः प्रगतिपर चिंतन हलवर प्रगतिपर चिंतक हलवर अब वैशिष्ट्य भास्कर भैया वैशिष्ट्य बेरे बेरे कड़े कुंदापुर बेरे बेरे देश राज्य विभिन्न कड़े देश विभिन्न कड़े कूड़ा इन हरिशंकर परसाई बे इवत बिगड़ आगे पुस्तक मूरने मोदी पुस्तक बिगड़ आगे इवे बिगड़ आगे बट पुस्तक अनुवाद अनुवाद ना पत्नी कमलामयर अदर ती अदर प्रिंटिंग मत बिगड़ आगे अद्वान मत बहुश 12 डिग्री डिग्री नोड़ आश्चर्य आते मैसूर यूनिवर्सिटी आम हिंदी रत्न 1974 मैसूर यूनिवर्सिटी कन्नड़ी डिप्लोमा धारवाड़ी एम ए हिंदी कर्नाटक यूनिवर्सिटी एम ए फिलॉसफी विश्वभारती यूनिवर्सिटी राजस्थान अब अदरली एम ए जैनोलॉजी मत कंपैरेटिव रिलीजन आमले कर्नाटक यूनिवर्सिटी धारवाड़ी एम ए प्राकृत आमले न्यू दिल्ली पी जी डिप्लोमा ह्यूमन राइट्स डिप्लोमा बीजेपी डिप्लोमा कर्नाटक यूनिवर्सिटी धारवाड़ी एम ए सरस्वती कर्नाटक यूनिवर्सिटी इंग्लिश एम ए मैसूर यूनिवर्सिटी पी एच डी 12 बगे पदवियना पुस्तक पदवी 12 नन नवे डिग्री कंप्लीट तुम क कष्ट आयु मत मुंस साध्य आगे नाविवत भास्कर मेयर स्मरणीय अनुवादित कृतियों विद्युत विद्वत् अद्वन निर्मी को महाज्ञानी आमले सेमिनार अल नमल नम संघटने भाषण सेमिनार नेशनल इंटरनेशनल सेमिनार एंटू सेमिनार 2011 लेटेस्ट कोशार नेशनल सेमिनार ऑन इनोवेटिव टेक्निक्स टीचिंग लर्निंग प्रोसेस ऑफ हिंदी लैंग्वेज इन हायर एजुकेशन अदर बगे सेमिनार 2011 लेटेस्ट
ಸಾಕಷ್ಟು ಕುತೂಹಲಗಳು, ತತ್ವಜ್ಞಾನ ಕುರಿತು ಸಾಕಷ್ಟು ಕುತೂಹಲಗಳು, ಸೃಜನಶೀಲವಾದ ಎಲ್ಲ ಮಾಧ್ಯಮಗಳ ಮೇಲೆ, ಕ್ರಿಯೇಟಿವ್ ಆದ ಎಲ್ಲ ಮನುಷ್ಯನ ಚಟುವಟಿಕೆಗಳ ಮೇಲೆ, ಸ್ವಭಾವದ ಮೇಲೆ ಸಾಕಷ್ಟು ಆಸಕ್ತಿ ಇದೆ. ದಾರಾ ಶುಕ್ರ ಶುಕ್ರ ಚಕ್ರವರ್ತಿ ಅವನಿಗೂ ಮತ್ತು ಔರಂಗಜೇಬನಿಗೂ ಹೋಯ್ಗೆ ಆಗುತ್ತೆ ಮತ್ತು ಔರಂಗಜೇಬ ಅವನನ್ನು ಕೊಂದುಬಿಡ್ತಾನೆ. ಅವನು ಜೀವಂತ ಇದ್ದಾಗಲೂ ಕೂಡ, ದಾರಾ ಶುಕ್ರ ಜೀವಂತ ಇದ್ದಾಗಲೂ ಕೂಡ ಅವನ ಹೆಚ್ಚಿನ ಆಸಕ್ತಿ ಅತಿ ಭೌತಿಕ ಸಂಗತಿಗಳ ಮೇಲೆ ಇರಲಿಲ್ಲ. ಬದಲಿಗೆ ಕಾವ್ಯ ಸಾಹಿತ್ಯ, ಪುರಾಣ ಶಾಸ್ತ್ರ, ಸಂಗೀತ, ಇದ್ರ ಬಗ್ಗೆ ಅವನು ಅನೇಕ ಕೃತಿಗಳನ್ನು ಪರ್ಷಿಯನ್ನಿಂದ ಭಾರತದ ಹಿಂದೂಸ್ತಾನಿಗೆ ಮತ್ತು ಭಾರತೀಯ ಭಾಷೆಗಳಿಗೆ ಮತ್ತು ಭಾರತದ ಅನೇಕ ಕೃತಿಗಳನ್ನು ಪರ್ಷಿಯನ್ ಪರ್ಷಿಯನ್ ಭಾಷೆಗೆ ಅನುವಾದ ಮಾಡಿದ್ದಾರೆ. ಮತ್ತು ಎರಡು ಜಗತ್ತುಗಳನ್ನು ಅವನಿಗೆ ಅವನದೊಂದು ತತ್ವನೇ ಇದೆ, ಎರಡು ಜಗತ್ತುಗಳ ಸಂಯೋಗ ಅಂತ, ಎರಡು ಸಮುದ್ರಗಳ ಸಂಯೋಗ ಅಂತ. ಅಂದರೆ ಎರಡು ಜಗತ್ತುಗಳು ಅಥವಾ ಎರಡು ಸಮುದ್ರಗಳು ಅನ್ನೋದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ವೈವಿಧ್ಯದ ಅನುಭವಗಳ ಸಂಯೋಗ ಮತ್ತು ಪ್ರಕಟೀಕರಣ ಕೂಡ ಹೌದು. ಸೊ ಇಂತಹ ಜಗತ್ತುಗಳನ್ನು ಪರಿಚಯಿಸುವ ಮಾದರಿ ಮತ್ತು ಕೆಲಸ ಇದೆಯಲ್ಲ, ಅದು ತುಂಬ ಮುಖ್ಯವಾದ ಕೆಲಸ. ಫಾರ್ ಎಕ್ಸಾಂಪಲ್, ಭಾರತ ನಮಗೆ ನಮ್ಮ ಇಲ್ಲಿರ್ತಕ್ಕಂಥ ನಮಗೆಲ್ಲರಿಗೂ ಕೂಡ ನಮಗೆ ನಮ್ಮ ಊರಿನ ಒಂದು ಭೌಗೋಳಿಕವಾದ, ಸಾಂಸ್ಕೃತಿಕವಾದ, ಸಾಮಾಜಿಕವಾದ ಒಂದು ನೆಲೆ ಇದೆ. ಸೊ ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಊರನ್ನು ಬಿಟ್ಟು ಬೇರೆ ಊರುಗಳು, ಬೇರೆ ರಾಜ್ಯಗಳು ಅಥವಾ ಭಾರತದ ಬೇರೆ ಬೇರೆ ಪ್ರದೇಶಗಳು ಅಥವಾ ಭಾರತದಂತಹ ಬೇರೆ ಬೇರೆ ದೇಶಗಳ ಜೊತೆ ಸಂವಾದ ಸಾಧಿಸಲಿಕ್ಕೆ ಸಾಧ್ಯ ಆಗುವುದು, ಈ ನಮಗಿಂತ ಮುಂಚೆ ದಾರಾಶುಕವನ್ನಂತಹ ವ್ಯಕ್ತಿಗಳು ಅಥವಾ ಕುಂದಾಪುರ ಪರಿಸರ ತಮ್ಮ ಮುಖ್ಯವಾಗಿ ಹಿಂದಿ ಸಾಹಿತ್ಯವನ್ನು ಅಥವಾ ಹಿಂದಿ ತತ್ವಜ್ಞಾನವನ್ನು, ಹಿಂದಿ ವಿಮರ್ಶೆ ಪರಂಪರೆಯನ್ನು, ಹಿಂದಿ ವೈಚಾರಿಕತೆಯನ್ನು, ಪ್ರಾಕೃತ ತತ್ವಜ್ಞಾನವನ್ನು, ಜೈನ ಫಿಲಾಸಫಿಯನ್ನು, ಕಮ್ಯುನಿಸ್ಟ್ ವಿಚಾರಧಾರೆಯನ್ನು, ಹೀಗೆ ಬೇರೆ ಬೇರೆ ಜಗತ್ತುಗಳನ್ನು ಪರಿಚಯಿಸಿದಂತಹ ಹಿರಿಯರ ಮೂಲಕ ನಮಗೆ ಜಗತ್ತಿನ ಪರಿಚಯ ಆಗ್ಬೋದು. ಅದು ಭೌತಿಕ ಜಗತ್ತಿರ್ಬೋದು, ವೈಚಾರಿಕವಾದ ಜಗತ್ತಿರ್ಬೋದು, ಅದು ಭೌತಿಕ ಜಗತ್ತಿರ್ಬೋದು. ಸೊ ಆ ದೃಷ್ಟಿಯಿಂದ ಬಹುಶಃ ತುಂಬ ಮುಖ್ಯವಾಗಿ ನಮಗೆ ಮಯ್ಯರಂತಹ ಮೇಷ್ಟ್ರು ತುಂಬ ಮುಖ್ಯ ಆಗ್ತಾರೆ. ಈಗಂತೂ ಮೇಷ್ಟ್ರ ಇಲ್ಲ, ಓದುವ ಮಕ್ಕಳು ಇಲ್ಲ, ಓದುವ ಮೇಷ್ಟ್ರು ಇಲ್ಲ. ಎಸ್ಪೆಷಲಿ ಸೋಷಿಯಲ್ ಸೈನ್ಸ್ ಮತ್ತು ಲಿಟ್ರೇಚರನ್ನು ಪಾಠ ಮಾಡುವ ಸಂದರ್ಭದಲ್ಲಿ ತುಂಬ ಅನೇಕ ಬಿಕ್ಕಟ್ಟುಗಳನ್ನು ನಾವು ಕಂಡುಕೊಳ್ತೇವೆ. ಓದುವ ಮೇಷ್ಟ್ರಿದ್ರೆ ದೊಡ್ಡ ಪ್ರಮಾಣದ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತು ಓದು ಕೂಡ ಹಾಗೆ ಮೊದಲಿನ ಥರದ ಓದಿಲ್ಲ ಇದೆ. ಈಗ ಸೋಷಿಯಲ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯನ್ನು ಕಟ್ಟಿ ಬಳಸಲಿದ್ದಾರೆ ಅಂತ ನಾಮವರ್ ಸಿಂಗ್ ಅಂತಕ್ಕಂಥ ಹಿಂದಿಯ ಪ್ರಸಿದ್ಧ ವಿದ್ವಾಂಸ. ಆ ನಾಮವರ್ ಸಿಂಗ್ ಅವರ ಮೊತ್ತ ಮೊದಲ ಹಿಂದಿ ವಿಮರ್ಶೆಯ ಕೃತಿಯನ್ನು ಕುವೆಂಪು ಭಾಷಾಭಾರತಿ ಮೂಲಕ ಪ್ರಕಟ ಮಾಡಿದ್ದು, ಅನುವಾದ ಮಾಡಿದ್ದು ಮಯ್ಯರ್. ಸೊ ಹೀಗೆ ನಾನು ಅದಕ್ಕೆ ಹೇಳ್ತೀನಿ, ಮಯ್ಯ ಸರ್ ಅಂತವರು ನಿಜವಾದ ಒಂದು ಕಿಟಕಿ ಜಗತ್ತನ್ನು ದರ್ಶನ ಮಾಡಲಿಕ್ಕೆ, ಜಗತ್ತಿನ ಅತ್ಯಂತ ವೈವಿಧ್ಯದ ವಿಚಾರಗಳನ್ನು, ಪ್ರಣಾಳಿಕೆಗಳನ್ನು ಅಥವಾ ಸಿದ್ಧಾಂತಗಳನ್ನು, ಆಲೋಚನೆಗಳನ್ನು, ತಿಳುವಳಿಕೆ ತಳಪಾಯಗಳನ್ನು ಪರಿಚಯ ಮಾಡಿದಂತಹ ಒಂದು ದೃಷ್ಟಿ ಅಂತೇಳಿ ಹೇಳಲಿಕ್ಕೆ, ಅಥವಾ ಬೇರೆ ಬೇರೆ ಸಮುದ್ರಗಳನ್ನು ಸಂಧಿಸುವ ಮತ್ತು ಸಂವಾದಿಸುವ ಸ್ವರೂಪದಲ್ಲಿ ಕೆಲಸ ಮಾಡಿದಂಥ ಒಬ್ಬ ಶ್ರೇಷ್ಠ ವಿಮರ್ಶಕ, ವಿದ್ವಾಂಸ ಮತ್ತು ಮೇಷ್ಟ್ರು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಎರಡನೇ ಸಂಗತಿ, ಈ ಕೃತಿಯ ಮೂರು, ಇದರ ಸುಮಾರು ಕಥೆ ಇದೆ, ಕೆಲವು ಪ್ರಬಂಧಗಳು ಕೂಡ ಇದೆ. ಇದರ ಮೂರು ಕಥೆಗಳನ್ನಷ್ಟೇ ನಾನು ಸಂಕ್ಷಿಪ್ತವಾಗಿ ಪರಿಚಯ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಒಂದು ಕಥೆ ಇದರಲ್ಲಿ ಬರುತ್ತೆ, ಬೋಲಾರಾಮನ ಜೀವ. ಈ ಹರಿಶಂಕರ್ ಪ್ರಸಾದ್ ಅವರ ಬಗ್ಗೆ ಹೇಳೋದಾದ್ರೆ ಅತ್ಯಂತ ಕಟಿಬದ್ಧ ವಿಡಂಬನೆ, ಸಾಂಗಾದ ವಿಡಂಬನೆಗೆ ಅವರು ಸಾಕಷ್ಟು ಪ್ರಸಿದ್ಧ. ಮತ್ತು ಅಂತಹ ಬಹುತೇಕ ಪ್ರಸಾಯಿಯವರ ವಿಡಂಬನೆ ವಸ್ತುಗಳೆಲ್ಲ ಕೂಡ ಸಮಾಜದಲ್ಲಿ ಕೊಟ್ಟಿರ್ತಾರೆ. ಸಾಮಾಜಿಕ ವಿಡಂಬನೆ, ವಿಡಂಬನೆಯಲ್ಲೂ ಬೇರೆ ಬೇರೆ ಪ್ರಕಾರ ಇದೆ ಸಾಹಿತ್ಯ. ಸಾಮಾಜಿಕ ವಿಡಂಬನೆ ಅವರು ವಿಶೇಷ, ಎಲ್ಲ ವಸ್ತುಗಳು ಕೂಡ ಸಮಾಜದಲ್ಲಿ ಕೊಟ್ಟಿರುತ್ತೆ. ಮತ್ತು ಹರಿಶಂಕರ್ ಪ್ರಸಾಯಿಯವರು ಅಡ್ರೆಸ್ ಮಾಡಿದ ಬಹುತೇಕ ವಸ್ತುಗಳ ಒಂದು ವಿಶೇಷ ಲಕ್ಷಣ ಅಂದರೆ ಸಮಾಜದಲ್ಲಿರುವ ಹತಭಾಗ್ಯದ ಡೆಸ್ಟಿಟ್ಯೂಟ್ಸ್, ಯಾರಿಗೆ ಹೆಚ್ಚು ಅವಕಾಶ ಇರಲ್ಲ, ಅಂಚಿಗೆ ಸರಿದ ಸಮುದಾಯ, ವ್ಯಕ್ತಿ, ಸಾಮಾನ್ಯ ಜನಸಾಮಾನ್ಯ,
ಬಡವ ಧಾರ್ಮಿಕ ಇವನೇನಿದ್ದಾನೆ ಅವನನ್ನು ಅವರು ಹೆಚ್ಚು ಫೋಕಸ್ ಮಾಡ್ತಾರೆ. ಇದು ಹರಿಶಂಕರ್ ಪ್ರಸಾದ್ ಅವರ ಸಾಹಿತ್ಯದ ವಿಶೇಷವಾದ ಲಕ್ಷಣ. ಮತ್ತು ಅವರ ಜೀವನವನ್ನು ಚಿತ್ರಣ ಮಾಡ್ತಾ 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 ತುಂಬ ಪಾತವಾಗಿ ಅತ್ಯಂತ ದಯನೀಯ ಸ್ಥಿತಿಯಲ್ಲಿ, ಫಾರ್ ಎಕ್ಸಾಂಪಲ್ ನಾವೆಲ್ಲ ಸಿನಿಮಾ ನೋಡಿರ್ತೀವಿ, ಅನೇಕ ಸಿನಿಮಾ ಭಾರತೀಯ ಸಿನಿಮಾಗಳನ್ನು, ಭಾಷೆಯ ವಸ್ತು ವೈವಿಧ್ಯ ಸಿನಿಮಾಗಳನ್ನು, ಫಾರ್ ಎಕ್ಸಾಂಪಲ್ ಸ್ಲಮ್ ಡಾಗ್ ಮಿಲೇನಿಯರ್ ಅಂತೇಳಿ ಒಂದು ಸಿನಿಮಾ ಇದೆ. ಆ ಸ್ಲಮ್ ಡಾಗ್ ಮಿಲೇನಿಯರ್ ಹೆಂಗೆ ತೋರಿಸುತ್ತಂದ್ರೆ ಇಂಡಿಯಾವನ್ನು ಅತ್ಯಂತ ಪಾತ್ರವಾಗಿ. ಆ್ಯಕ್ಚುಲಿ ಮುಂಬೈನ ಸ್ಲಮ್ನ ಜನಜೀವನ ಹಂಗೆ ಇದೆ, ಆ ಜನಜೀವನ ಹಂಗೆ ಇದ್ದಾಗ್ಯೂ ಕೂಡ ಅವ್ರ ನಡುವೆ ಒಂದು ಚೈತನ್ಯ ಇದೆ, ಆ ಚೈತನ್ಯವನ್ನು ಸಿನಿಮಾ ತೋರಿಸುತ್ತೆ. ಆದರೆ ಹರಿಶಂಕರ್ ಪ್ರಸಾದ್ ಅವರು ಇವ್ರ ಹಿಂದೆ ಒಂದು ರಾಜಕಾರಣ ಕೂಡ ಇದೆ, ಯುರೋಪಿನ ಅಥವಾ ಅಮೇರಿಕಾದ ನಿರ್ದೇಶಕರುಗಳಿಗೆ ಬಡತನವೇ ಒಂದು ಬಂಡವಾಳ, ಭಾರತೀಯರ ಧೈರ್ಯವೇ ಒಂದು ಬಂಡವಾಳ. ಅದು ಪರ್ಸಾಯಿ ಅವರು ಏನು ಮಾಡ್ತಾರೆ ತಮ್ಮ ಕಥೆಗಳಲ್ಲಿ ಸಾಮಾನ್ಯನ ದೈನ್ಯವನ್ನು, ಡೆಸ್ಟಿಟ್ಯೂಟ್ನ ದೈನ್ಯವನ್ನು, ನೋವನ್ನು ಪ್ರಕಟಪಡಿಸ್ತಾ ಅದನ್ನು ಮೀರುವ, ಅದನ್ನು ಟ್ರಾನ್ಸೆಂಡ್ ಮಾಡುವ, ಅದನ್ನು ವ್ಯಾಪಿಸಿ ನಿಲ್ಲುವ ಒಂದು ಮನುಷ್ಯ ಚೈತನ್ಯವನ್ನು ಕೂಡ ಕಾಣಿಸ್ತಾರೆ. ಅದು ವಿಶೇಷವಾದ. ಸೊ ಆ ಈ ಮನುಷ್ಯ ಚೈತನ್ಯವೇ ಅವರ ಅನೇಕ ಕಥೆಗಳ, ಅಥವಾ ಬಹುತೇಕ ಕಥೆಗಳ ಚೈತನ್ಯ ಅಥವಾ ವಿಶೇಷ ಗುಣ ಆಗಿ ಕೂಡ ಕಾಣಿಸ್ತದೆ. ಆರ್ಗನೈಸ್ ಮಾಡಿದ ಕಾರ್ಕೃತಿ ಶೆಟ್ಟಿಯವರು ಹಾಗೂ ಅವರ ಜೊತೆಗಾರರು ಎಲ್ಲರಿಗೂ ನನ್ನ ಆತ್ಮೀಯ ವಂದನೆಗಳು. ಇವತ್ತು ಇಲ್ಲಿ ಭಾಸ್ಕರ ಮೇಯರ ಎಲ್ಲ ಸ್ಮರಣೆಗಳು, ಅವರ ವಿಚಾರಗಳು ಎಲ್ಲವೂ ಬಂದಿದ್ದಾರೆ. ನಾನು ಅದರ ಮಧ್ಯದಲ್ಲಿ ಅವರವರು ತಿಳ್ಕೊಂಡಂತೆ ಅವರವರು ಮಾತಾಡಿದ್ದಾರೆ. ನಾನು ಅವರೊಡನೆ 49 ವರ್ಷ ಸಂಗಾತಿಯಾಗಿ ಬದುಕಿ ಅವರೊಂದಿಗಿನ ಎಲ್ಲ ವಿಚಾರಗಳನ್ನು, ಅವರ ಭಾವನೆಗಳನ್ನು, ಅವರ ಸ್ವಭಾವವನ್ನು, ಅವರ ನಡವಳಿಕೆಯನ್ನು, ಅವರ ಸಾಧನೆಗಳನ್ನು, ಅವರ ಹೋರಾಟಗಳನ್ನು, ಅವರ ಯಾವಂಥ ವಿಚಾರಗಳು ಎಲ್ಲವುದನ್ನು ನಾನು ತುಂಬ ಗೌರವಿಸ್ತೇನೆ. ಅಂದರೆ ಅವರ ಹೆಂಡತಿಯಾಗಿ ನೀವು ಗೌರವಿಸ್ತೀರಾ ಇಲ್ಲ, ನಾನು ಅವರೊಬ್ಬ ಪ್ರತ್ಯೇಕ ವ್ಯಕ್ತಿಯಾಗಿ, ಶ್ರೇಷ್ಠ ವ್ಯಕ್ತಿಯಾಗಿ ನಾನು ಅವರನ್ನು ಗೌರವಿಸ್ತಾ ಇದ್ದೇನೆ ಮತ್ತು ನೆನಪು ಮಾಡಿಕೊಳ್ತೇನೆ. ನನ್ನ ಕಂಡದಾಗಿ ಅಲ್ಲ, ಅವರು ಅತ್ಯಂತ ಮೇಲ್ಮಟ್ಟದ ಸಮಾಜದ ಒಬ್ಬ ಮಾನವೀಯ ವ್ಯಕ್ತಿ. ಅವರ ಬಗ್ಗೆ ನಾನು ಸ್ವಲ್ಪ ಬರೆದಿದ್ದೇನೆ ಮತ್ತು ನನಗೆ ಅವರ ಬಗ್ಗೆ ಹೇಳಿದ್ದೇನೆ. ಏನಂದರೆ ಅವರು ಮಾನವೀಯತೆಯ ಮಾನವನಾದ, ಏನಾದರೂ ಸರಿ ಮೊದಲು ಮಾನವನಾಗು, ಓದಿ ಬ್ರಾಹ್ಮಣನಾಗು, ಹಾಗೂ ಕ್ಷತ್ರಿಯನಾಗು, ವೈನಿಕನಾಗು, ಸಂಗೀತಗಾರನಾಗು, ಏನಾದರೂ ಸರಿ ನೀನು ಮೊದಲು ಮಾನವನಾಗು. ಇದನ್ನು ತಮ್ಮ ಜೀವಮಾನದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಅವರು ಪ್ರತಿಪಾದಿಸಿದ್ದಾರೆ. ಅದಕ್ಕೆ ನನಗೆ ಅವರ ಬಗ್ಗೆ ತುಂಬ ಹೆಮ್ಮೆ ಇದೆ. ಇನ್ನು ಅವರ ಬಗ್ಗೆ ಬರೆದದ್ದನ್ನು ನಾನು ಮತ್ತೆ ಓದಿ ಆಮೇಲೆ ಒಂದೆರಡು ಮಾತನಾಡ್ತೀನಿ. ತಮಗೆ ಊಟದ ಸಮಯ ಆಗಿದೆ, ಬಸವೆ ಇರ್ಬೋದು ಅಥವಾ ಆತಂಕ ಇರ್ಬೋದು, ದಯವಿಟ್ಟು ನಾನು ಕ್ಷಿಪ್ರವಾಗಿ ಮುಗಿಸ್ತೇನೆ. ನನಗೆ ಇವತ್ತು ನನಗೆ ಹೇಳಿಕೊಳ್ಳೇಬೇಕು ಅನಿಸ್ತಾ ಇದೆ. ನಿತ್ಯ ಓದಲಿಕ್ಕೆ ಬರ್ತದೆ, ಮಕ್ಕಳೊಡನೆ ನಾವು ಮಾತಾಡ್ತೇವೆ, ಆದರೆ ನಿಮ್ಮೊಂದಿಗೆ ಹಂಚಿಕೊಳ್ಳುವ ವಿಚಾರ ಅದು ಬೇರೆ ಮಟ್ಟದಾಗಿದೆ. ಅದಕ್ಕಾಗಿ ತುಂಬ ಜನರು ಅವರ ಅಭಿಮಾನಿಗಳಿದ್ದಾರೆ, ಅವರು ಸಾಕಷ್ಟು ಅವರನ್ನು ಅನುಸರಿಸುವರಿದ್ದಾರೆ, ಅವರನ್ನು ವ್ಯಕ್ತಿತ್ವವನ್ನು ಗೌರವಿಸುವರಿದ್ದಾರೆ. ಎಲ್ಲರಿಗಾಗಿ ನಾನು ಬೇರೆ ಮಾತಾಡ್ತೇನೆ. ಡಾಕ್ಟರ್ ಜಿ ಭಾಸ್ಕರಯ್ಯರವರು ಸಾಹಿತ್ಯದ ನಾನಾ ಪ್ರಕಾರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ವಿಮರ್ಶೆ, ವ್ಯಾಕರಣ, ಅನುವಾದ, ಸಂಗ್ರಹ, ಸ್ವತಃ ಚಿಂತನದ ಗ್ರಂಥಗಳು, ಭೌತಿಕ, ವೈಚಾರಿಕ ಹಾಗೂ ತತ್ವಶಾಸ್ತ್ರಗಳ ನೆಲೆಯಲ್ಲಿ ಅಧ್ಯಯನ ನಡೆಸಿ ಅದನ್ನು ಕೃತಿಗೆ ತಂದವರು. ಆಗಿನ ಗ್ರಂಥಗಳ ಆಧಾರದ ಮೇಲೆ ತಮ್ಮ ನೇರ ಹಾಗೂ ಸ್ಪಷ್ಟ ನಿಲುವನ್ನು ಕೊಡುಗಿಲ್ಲದೆ ಸಮಾಜದ ಮುಂದಿಟ್ಟವರು. ಅವರ ಅವಿರತ ಓದು, ನಿರಂತರ ಚಿಂತನೆಗಳಿಂದ ಪಾಂಡಿತ್ಯದಲ್ಲಿ ನಿಸ್ಸಂಶಯವಾಗಿ ಮೇರು ಶಿಖರ ತಲುಪಿದವರು. ಅವರಿಗೆ ಅವರೇ ಸಾಟಿ ಎಂಬಷ್ಟು ಸ್ವಂತಿಕೆ ಹೊಂದಿ ಅನುಭವದ ಪ್ರತಿ ತುಣುಕನ್ನು ತಮ್ಮ ಜ್ಞಾನದ ಸ್ವತ್ತನ್ನಾಗಿ ಮಾಡಿಕೊಂಡವರು. ಮೊದಮೊದಲು ಸಾಮಾನ್ಯ ಮನಸ್ಥಿತಿಯ ಜನರಿಗೆ ಡಾಮಯ್ಯರ ಲೇಖನ ವಿಷಯಗಳು ಕಬ್ಬಿಣದ ಕಡಲೆ ಎನ್ನುವ ಸ್ಥಳದಲ್ಲಿದ್ದಾಗ ನಾನವರ ಜೀವನದಲ್ಲಿ ಸಂಗಾತಿಯಾಗಿ ಪ್ರವೇಶಿಸಿದೆ. ಆಗಾಗ ಅವರ ಬರಹಗಳ ಪ್ರೂಫ್ ರೀಡಿಂಗ್ ಮಾಡುತ್ತಿದ್ದೆ. ನನಗೂ ಅದು ಹೌದು, ಇದು ಸ್ವಲ್ಪ ಕಠಿಣ ಎನಿಸುತ್ತೆ,
ಎನಿಸುತ್ತಿತ್ತು. ಆದರೆ ಡಾ ಸದಾದಾಮಯ್ಯರ ವಿವರಣೆ, ಅವರ ಆತ್ಮೀಯವಾಗಿ ಅವರು ವಿಚಾರಗಳನ್ನು ಹಂಚಿಕೊಳ್ಳುವ ರೀತಿ, ಇದರಿಂದಾಗಿ ಅವರ ನಿಜವಾದ ಪದರ ನಿಜವಾದ ತಿರುಳು ಅತಿ ಸತ್ಯ ಎನಿಸತೊಡಗಿತು. ಆಗ ಪಂಡಿತರೆದುರು ಪಾಮರವಾದ ನಾನು ಒಂದು ಚಿಕ್ಕ ಸಲಹೆಯನ್ನು ನಮ್ರತೆಯಿಂದ ಇಟ್ಟೆ. ನೀವು ಇದೇ ವಿಷಯವನ್ನು ಮಂಡಿಸುವಾಗ ವಾಕ್ಯಗಳಲ್ಲಿ ಸ್ವಲ್ಪ ಮೃದುತನ ಸರಳ ಶೈಲಿ ಉಪಯೋಗಿಸಿದರೆ ಇಂತಹ ಶ್ರೇಷ್ಠ ವಿಚಾರಗಳು ಎಲ್ಲರನ್ನೂ ತಲುಪಬಹುದಲ್ಲವೇ? ಖಂಡಿತ ನೀವು ಅದನ್ನು ಪ್ರಯತ್ನಿಸಿ, ಇದರ ಉಪಯೋಗ ಎಲ್ಲರಿಗೂ ಸಿಗಲಿ ಎನ್ನುತ್ತಿದ್ದೆ. ಮುಂದಿನ ಬರವಣಿಗೆ ಸ್ವಲ್ಪ ಸರಳ ಶೈಲಿಗೆ ಸುಲಭ ವಾಕ್ಯಗಳಿಗೆ ಸೀಮಿತವಾಯಿತು. ನನಗೆ ತಿಳಿದಂತೆ ಅವರು ತಮ್ಮ ಜೀವನದ ಪ್ರತಿಯೊಂದು ನಿಮಿಷ ಸೆಕೆಂಡ್ಗಳನ್ನು ವ್ಯರ್ಥ ಮಾಡದೆ ಬದುಕಿನ ಅನುಭವ ತಿಳುವಳಿಕೆಗಳಿಗೆ ತಮ್ಮನ್ನು ಒಡ್ಡಿಕೊಂಡು ಅದರ ಸಾರ್ಥಕ್ಯ ಪಡೆದವರು. ನಡೆ ನೇರ, ನುಡಿ ನೇರ, ಹೃದಯ ವೈಶಾಲ್ಯ, ಸೌಜನ್ಯ, ಕಟು ಸತ್ಯದ ಪ್ರತಿಪಾದನೆ, ಇಂತಹ ಅನೇಕ ಶ್ರೇಷ್ಠ ಗುಣಗಳನ್ನು ತಮ್ಮ ಗುರುತುಗಳನ್ನು ಗುರುತು ಮಾಡಿಕೊಂಡ ಮಹಾನ್ ವ್ಯಕ್ತಿ. ಸದಾ ಇತರರ ಕಷ್ಟಕ್ಕೆ ಮಿಗಿಯುವರಾಗಿದ್ದ ಮನೆಯರು, ಕುಟುಂಬ, ಸಮಾಜ, ಬಂಧು ಬಾಂಧವರು, ಮಿತ್ರರು, ವೃದ್ಧರು, ಅಸಹಾಯಕರು, ಶ್ರಮಜೀವಿಗಳನ್ನು ಜೀವನ ಪರ್ಯಂತ ಪ್ರೀತಿಸಿದರು. ಇದಕ್ಕೆ ಬೇಕಷ್ಟು ಉದಾಹರಣೆ ವ್ಯಕ್ತಿ ಹೆಸರು ಸಹಿತವಾಗಿ ನಾನು ಕೊಡಬಲ್ಲೆ. ಅವರ ಮೇಲೆ ಕಾಣುವ ಪ್ರತಿಭೆಗಳು 7 ಮಾಸ್ಟರ್ ಡಿಗ್ರಿಗಳು, PhD ಪದವಿ, ರಾಷ್ಟ್ರ ಪ್ರಶಸ್ತಿ 2002 52 57 ಕೃತಿಗಳಿದ್ದವು, ಕರ್ನಾಟಕ ಮಹಾವಿಚಾರರತ್ನ ಸನ್ಮಾನಗಳು, ಇಂತಹ 10 ಹಲವು ಗೌರವಗಳು ಬಂದಿದ್ದು ಅವರ ಸಾಹಿತ್ಯದ ನಡೆಯನ್ನು, ಜೀವನದ ಶೈಲಿಯನ್ನು, ಮಿಡಿಯುವ ಮನಸ್ಸನ್ನು ಅವು ಎಲ್ಲರೂ ಸ್ಥಗಿತಗೊಳಿಸಲೇ ಇಲ್ಲ. ಯಾಕಂದರೆ ಸ್ವಲ್ಪ ಕೀರ್ತಿ ಬಂದಾಗ ಸ್ವಲ್ಪ ಇಲ್ಲಿ ಸಾಕಪ್ಪ ನನಗೆ ಅಂತ ಇರ್ತಾರೆ. ಆದರೆ ಅದಕ್ಕಾಗಿ ಹೋರಾಟವಲ್ಲ, ಅವರು ಕೀರ್ತಿಗಾಗಿ ಬದ್ಧವೂ ಅಲ್ಲ. ಹಾಗಾಗಿ ಅವರು ಯಾವುದೂ ವಿಚಾರವೂ ಸ್ಥಗಿತಗೊಳ್ಳಲಿಲ್ಲ. Thank you.